ವಿಧಾನ ರಾಜ್ಯದ ಚುನಾವಣೆ ಹತ್ತಿರ ಬರ್ತಾ ಇದೆ ಇದರ ನಡುವೆ ನಾಯಕರು ಹಲವಾರು ಕಸರತ್ತುಗಳನ್ನು ನಡೆಸುತ್ತಾರೆ ಹಣ ಹಂಚಿಕೆ ಕೂಡ ಆಗುತ್ತೆ ಇಲ್ಲಿ ಕ್ಷೇತ್ರದ ಜನರಿಗೆ ವಿದೇಶಿ ಕರೆನ್ಸಿಗಳನ್ನು ಜಮೀರ್ ಅಹಮದ್ ಹಂಚಿಕೆ ಮಾಡಿದ್ದಾರೆ ಚಾಮರಾಜಪೇಟೆ ಶಾಸಕ ಜಮೀರ್ ಅಹಮದ್ ವಿದೇಶಿ ಕರೆನ್ಸಿಗಳನ್ನು ಹಂಚಿಕೆ ಮಾಡಿದ್ದಾರೆ ಸೌದಿಯ 500 ರೂಪಾಯಿ ಮುಖಬೆಲೆಯ ನೋಟುಗಳನ್ನು ವಿತರಣೆ ಮಾಡಿದ್ದಾರೆ ಗೋರಿಪಾಳ್ಯ ಪೋಸ್ಟ್ ಆಫೀಸ್ ಆವರಣದಲ್ಲಿ ಕರೆನ್ಸಿ ವಿತರಣೆ ಮಾಡಲಾಯಿತು ಕ್ಷೇತ್ರದ ಆಶಾ ಕಾರ್ಯಕರ್ತೆಯರಿಗೆ ವಿದೇಶಿ ಕರೆನ್ಸಿ ವಿತರಣೆ ಮಾಡಿದ್ದಾರೆ ಚುನಾವಣೆ ಹೊತ್ತಲ್ಲಿ ಮತದಾರರನ್ನು ಸೆಳೆಯಲು ಈ ಒಂದು ವಿನೂತನ ಪ್ರಯತ್ನವನ್ನ ಮಾಡಿದ್ದಾರೆ ವಿವಿಧ ಆಮಿಷಗಳ ಮೂಲಕ ಕ್ಷೇತ್ರದ ಮತದಾರರಿಗೆ ಗಾಳ ಹಾಕುವಂತ ಕೆಲಸವನ್ನ ನಾಯಕರು ಮಾಡುತ್ತಾ ಇದ್ದಾರೆ ಅದರ ನಡುವೆ ಜಮೀರ್ ಅಹಮದ್ ಅವರು ಮತ್ತೊಂದು ವಿನೂತನ ಪ್ರಯೋಗ ಯಾರ್ಯಾರು ಆಶಾ ಕಾರ್ಯಕರ್ತೆಯರಿದ್ದಾರೆ ಆಶಾ ಕಾರ್ಯಕರ್ತೆಯರಿಗೆ ಸೌದಿಯ ನೋಟುಗಳನ್ನು ಹಂಚುವಂತ ಕೆಲಸವನ್ನ ಮಾಡಿದ್ದಾರೆ ಇನ್ನು ಸೌದಿಯ ನೋಟುಗಳನ್ನು ಏನಾದರೂ ಭಾರತೀಯ ಕರೆನ್ಸಿಯಲ್ಲಿ 500 ರೂಪಾಯಿಯನ್ನು ಭಾರತೀಯ ಕರೆನ್ಸಿಯಲ್ಲಿ ನಾವೇನಾದರೂ ಕನ್ವರ್ಟ್ ಮಾಡಿದ್ದೆ ಆದರೆ ಸರಿಸುಮಾರು 10 ರಿಂದ 11 ಸಾವಿರ ರೂಪಾಯಿ ಆಗುತ್ತೆ ಯಾಕಂದರೆ ಒಂದು ಸೌದಿಯ ಕರೆನ್ಸಿ ಭಾರತದ ರೂಪಾಯಿಗೆ ಸರಿಸುಮಾರು 22.5 ರೂಪಾಯಿ ಅದನ್ನು ಭಾರತದ ರೂಪಾಯಿಗೆ ನಾವೇನಾದರೂ ಕನ್ವರ್ಟ್ ಮಾಡಿದ್ದೆ ಆದರೆ ಸರಿಸುಮಾರು 11 ಸಾವಿರ ಆಗುತ್ತೆ ಸೌದಿಯ ನೋಟುಗಳನ್ನು ಹಂಚಿಕೆ ಮಾಡಿದ್ದಾರೆ ವಿನೂತನವಾಗಿ ಮತ್ತೊಂದು ಕಡೆಯಲ್ಲಿ ಮತದಾರರನ್ನು ಸೆಳೆಯಲಿಕ್ಕೆ ಜಮೀರ್ ಅಹಮದ್ ಅವರ ಪ್ರಯತ್ನ ಇದು ಪ್ರಮುಖವಾಗಿ ನಾವು ನೋಡ್ತೀವಿ ಪ್ರತಿಯೊಬ್ಬ ನಾಯಕರು ಕೂಡ ಒಬ್ಬರು ಮಿಕ್ಸಿ ಹಂಚಿದ್ರೆ ಮತ್ತೊಬ್ಬರು ಜ್ಯೂಸರು ಮತ್ತೊಬ್ಬರು ಮತ್ತೊಂದನ್ನು ಕೊಡುವಂತಹ ಕೆಲಸವನ್ನು ಮಾಡ್ತಾರೆ ಇದರ ನಡುವೆ ಜಮೀರ್ ಅಹಮದ್ ಅವರು ಸೌದಿಯ ಕರೆನ್ಸಿಗಳನ್ನು ಹಂಚಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ 500 ರೂಪಾಯಿಯ ಸೌದಿಯ ನೋಟುಗಳನ್ನು ಆಶಾ ಕಾರ್ಯಕರ್ತೆಯರಿಗೆ ಹಂಚಿಕೆ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗಿದ್ದಾವೆ ಇದಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಈ ಒಂದು ಸುದ್ದಿ ಹರಿದಾಡ್ತಾ ಇದೆ ಇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಯಾವ ರೀತಿಯೆಲ್ಲ ಹಂಚಿಕೆ ಮಾಡಿದ್ರು ಅದರ ಜೊತೆಯಲ್ಲಿ ಎಷ್ಟೆಲ್ಲ ಜನರಿಗೆ ಹಂಚಿಕೆ ಮಾಡಿದ್ರು ಇದ್ಯಾವುದು ಕೂಡ ಸದ್ಯಕ್ಕೆ ನಮಗೆ ತಿಳಿದು ಬಂದಿಲ್ಲ ಆದರೆ 500 ರೂಪಾಯಿ ಆಶಾ ಕಾರ್ಯಕರ್ತೆಯರಿಗೆ ಹಂಚಿಕೆ ಮಾಡಿದ್ದಾರೆ ಅನ್ನುವಂಥದ್ದು ತಿಳಿದು ಬಂದಿದೆ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಶಿವು ಆಶಾ ಕಾರ್ಯಕರ್ತೆಯರಿಗೆ ಜಮೀರ್ ಅಹಮದ್ ಅವರು ಸೌದಿಯ ನೋಟುಗಳನ್ನು ಹಂಚಿಕೆ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ ಯಾವಾಗ ನಡೆದಿರುವಂತಹ ಘಟನೆ ಇದು ಈ ವಿನೂತನ ನೋಟು ಹಂಚಿಕೆಯ ಮೂಲಕ ಜಮೀರ್ ಅಹಮದ್ ಮತಗಳನ್ನು ಸೆಳೆಯಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರಾ ಅಂತ ಸಂತೋಷ್ ಗೋರಿಪಾಳ್ಯದ ಪೋಸ್ಟ್ ಆಫೀಸ್ ಮುಂಭಾಗದಲ್ಲೇ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿರುತ್ತೆ ಕಾರ್ಯಕ್ರಮದಲ್ಲಿ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಡುವಂತಹ ವಾರ್ಡ್ಗಳ ಆಶಾ ಕಾರ್ಯಕರ್ತರು ಜಮೀರ್ ಅವರು ಅವರಿಗೆ ಹಣವನ್ನ ವಿತರಣೆ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿಗಳು ಈಗ ಸಿಗ್ತಾ ಇರುವಂತದ್ದು ಯಾಕೆಂದ್ರೆ ಆ ಕಾರ್ಯಕ್ರಮದಲ್ಲಿ ಅವರು ಸೌದಿ ಅರೇಬಿಯಾದ 500 ಮುಖಬೆಲೆಯ ಹಣವನ್ನ ವಿತರಣೆ ಮಾಡಿದ್ದಾರೆ ಅಂದ್ರೆ ಅಲ್ಲಿನ 500 ರಿಯಾದ್ ಅಂದ್ರೆ ಇಲ್ಲಿ ಇಂಡಿಯನ್ ಕರೆನ್ಸಿಗೆ ಅದು ಸುಮಾರು 11,500 ರೂಪಾಯಿ ವ್ಯಾಲ್ಯೂ ಬರುತ್ತೆ ಸೊ ಅಷ್ಟು ಹಣವನ್ನ ಒಬ್ಬೊಬ್ಬ ಆಶಾ ಕಾರ್ಯಕರ್ತರಿಗೂ ಕೂಡ ಅವರು ಹಂಚಿಕೆಯನ್ನ ಮಾಡಿದ್ದಾರೆ ಅನ್ನುವಂಥದ್ದು ಮತ್ತೊಂದು ಕಡೆ ನ್ಯಾಷನಲ್ ಟ್ರಾವೆಲ್ಸ್ ಮಾಲೀಕರು ಕೂಡ ಅವರು ಜಮೀರ್ ಅಹಮದ್ ಅವರೇ ಒಡೆತನದ ಟ್ರಾವೆಲ್ಸ್ ಏಜೆನ್ಸಿ ಸೊ ಆ ಟ್ರಾವೆಲ್ಸ್ ನಲ್ಲಿ ಪ್ರವಾಸ ಕಾರ್ಯಕ್ರಮದ ಒಂದು ಕಿಟ್ ಅನ್ನು ಕೂಡ ಆಶಾ ಕಾರ್ಯಕರ್ತರಿಗೆ ವಿತರಣೆ ಮಾಡಿದ್ದಾರೆ ಅನ್ನುವಂಥದ್ದು ಬಂದಿರುವಂತ ಒಂದು ಮಾಹಿತಿ ಸೊ ಹಾಗೆ ಯಾಕೆಂದ್ರೆ ಈಗಾಗಲೇ ಸಾಕಷ್ಟು ಚಾಮರಾಜಪೇಟೆಯಲ್ಲಿ ಮೊದಲಿಗೆ ಯಾರು ಕೂಡ ಪ್ರತಿಸ್ಪರ್ಧಿಗಳು ಇರಲಿಲ್ಲ ಜಮೀರ್ ಅವರಿಗೆ ಸಾಕಷ್ಟು ಸ್ಟ್ರಾಂಗ್ ಆಗಿದ್ರು ಅಂತ ಅಭ್ಯರ್ಥಿ ಈಗ ಪ್ರಸ್ತುತ ಯಾವಾಗ ಸೈಲೆಂಟ್ ಸುನಿಲ್ ಎಂಟ್ರಿ ಆಗತ್ತೆ ಎಂಟ್ರಿ ಆದ ನಂತರ ಚಾಮರಾಜಪೇಟೆಯಲ್ಲಿ ಸಾಕಷ್ಟು ಚರ್ಚೆಗಳು ಶುರುವಾಗಿದೆ ಜಮೀರ್ ಅಹಮದ್ ಅವರು ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಅವರಿಗೆ ಸೋಲುವಂತಹ ಅವಕಾಶಗಳು ಜಾಸ್ತಿ ಆಗ್ತಾ ಇದೆ ಯಾಕೆಂದ್ರೆ ಮೊದಲು ಗೆಲ್ಲುವಂತಹ ಅವಕಾಶಗಳಿತ್ತು ಯಾವಾಗ ಸೈಲೆಂಟ್ ಸುನಿಲ್ ಅಲ್ಲಿ ಎಂಟ್ರಿ ಆದ ನಂತರ ಅಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇದೆ ಅನ್ನುವಂತ ಮಾಹಿತಿಗಳು ಬರ್ತಾ ಇದೆ ಹಾಗಾಗಿ ಜಮೀರ್ ಅವ್ರಿಗೂ ಕೂಡ ಸಹಜವಾಗಿ ಆತಂಕ ಶುರುವಾಗಿರಬಹುದು ಈಗ ಚುನಾವಣೆ ಕೇವಲ ಇನ್ನ 2 ತಿಂಗಳು ಮಾತ್ರ ಇರೋದ್ರಿಂದ ಎಲ್ಲಿ ಹಿನ್ನಡಿ ಆಗ್ಬಿಡುತ್ತೋ ಅನ್ನುವಂತಹ ಒಂದು ಆತಂಕದಲ್ಲಿ ಈಗ ಮತದಾರರನ್ನ ಸೆಳೆಯುವಂತ ಪ್ರಯತ್ನ ಮತ್ತೊಂದು ಕಡೆ ಆಶಾ ಕಾರ್ಯಕರ್ತರನ್ನ
ಅವರ ಒಂದು ಮನವೊಲಿಸುವಂತ ಒಂದು ಪ್ರಯತ್ನಕ್ಕೆ ಏನಾದರೂ ಜಮೀರ್ ಅವರು ಈ ರೀತಿಯಾಗಿ ಕೈ ಹಾಕಿದ್ದಾರಾ ಅನ್ನುವಂಥದ್ದು. ಯಾಕಂದ್ರೆ ಕೋವಿಡ್ ಸಂದರ್ಭದಲ್ಲೂ ಕೂಡ ನಾವು ನೋಡಿದ್ದೇವೆ ಜಮೀರ್ ಅವರು ಸುಮಾರು 1,000-2,000 ರೂಪಾಯಿ ಫುಡ್ ಕಿಟ್ಗಳ ಜೊತೆ 5,000-6,000 ರೂಪಾಯಿ ನಗದು ಹಣವನ್ನು ಕೂಡ ಕ್ಷೇತ್ರದ ಜನರಿಗೆ ಹಂಚಿಕೆ ಮಾಡಿದ್ರು. ಆ ಪೌರ ಕಾರ್ಮಿಕರಿಂದ ಹಿಡಿದು ಆ ಕ್ಷೇತ್ರದ ಬಡವರು ಮತ್ತೆ ಪುರೋಹಿತ ವರ್ಗ ಹಾಗೆ ಮೌಲ್ವಿಗಳು ಪಾದ್ರಿಗಳು ಎಲ್ಲರಿಗೂ ಕೂಡ ಅವರು ನಿರಂತರವಾಗಿ ಫುಡ್ ಕಿಟ್ಗಳನ್ನ ನೀಡ್ತಾ ಇದ್ರು. ಹಾಗೆ ಅದರ ಜೊತೆ 5,000 ರೂಪಾಯಿಗಳ ಹಣವನ್ನು ಕೂಡ ನಗದು ರೂಪದಲ್ಲೇ ಕೊಟ್ಟಿದ್ರು. ಹಾಗಾಗಿ ಈಗ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ಸಹಜವಾಗಿ ಮತದಾರರ ಓಲೈಕೆಗೆ ಜಮೀರ್ ಅವರು ಮುಂದಾಗಿದ್ದಾರೆ ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಇಲ್ಲಿ ವಿತರಣೆ ಮಾಡಿರಬಹುದು ಅನ್ನುವಂತ ಆರೋಪಗಳು ಕೂಡ ಈಗ ಎದುರಾಗಿದೆ. ಸಂತೋಷ್, ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.